ಶಿವತಾಂಡವ ಸ್ತೋತ್ರದ ಮೂಲಕ ವಿಶ್ವವಿಖ್ಯಾತಿ ಗಳಿಸಿದ ಕಾಳಿಚರಣ್ ಮಹಾರಾಜರು ಉಡುಪಿಗೆ ಭೇಟಿ ನೀಡಿ ಉಡುಪಿಯ ಅನಂತೇಶ್ವರ ಸ್ವಾಮಿಯ ದರ್ಶನ ಪಡೆದರು. ಮಧ್ಯಪ್ರದೇಶದ ರಾಜೇಶ್ವರದಲ್ಲಿ ಇವರು ಹಾಡಿದ ಶಿವತಾಂಡವ ಸ್ತೋತ್ರ ಕೋಟ್ಯಾಂತರ ಜನರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಅತ್ಯಂತ ತಲ್ಲೀನತೆಯಿಂದ ಶಿವತಾಂಡವ ಸ್ತೋತ್ರವನ್ನು ಹಾಡುವ ಜೊತೆಗೆ ಕಟ್ಟುಮಸ್ತಾದ ತನ್ನ ಆಕರ್ಷಕ ವ್ಯಕ್ತಿತ್ವ ಮತ್ತು ಹಾವಭಾವದಿಂದ ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿರುವ ಕಾಳಿಚರಣ್ ಮಹಾರಾಜ್ ಅವರು ದಕ್ಷಿಣ ಭಾರತದ ತೀರ್ಥಯಾತ್ರೆಯಲ್ಲಿ ತೊಡಗಿದ್ದಾರೆ. ಉಡುಪಿಯ ಜನಾರ್ದನ ಮಹಾಕಾಳಿ ದೇವಸ್ಥಾನ, ಅನಂತೇಶ್ವರ ಚಂದ್ರಮೌಳಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಇವರು ಭಾವಪರವಶರಾಗಿ ಶಿವತಾಂಡವ ಸ್ತೋತ್ರವನ್ನ ಹಾಡಿದ್ರು. ಅನಂತೇಶ್ವರದಲ್ಲಿ ಇವರ ಹಾಡನ್ನ ಕೇಳಿ ಸ್ಥಳದಲ್ಲಿದ್ದ ಭಕ್ತರು ಮಂತ್ರಮುಗ್ಧರಾದರು. ಮಹಾರಾಷ್ಟ್ರ ಮೂಲದವರಾಗಿರುವ ಕಾಳಿಚರಣ್ ಮಹಾರಾಜ್ ಅವರು ಇಂದೋರಿನಲ್ಲಿ ಆಶ್ರಮವನ್ನ ಹೊಂದಿದ್ದಾರೆ. ಗೋರಕ್ಷಣೆ ಮತ್ತು ರಾಷ್ಟ್ರ ಕಾರ್ಯಕ್ಕಾಗಿ ತನ್ನ ಜೀವನ ಮುಡಿಪು ಎಂದು ಸ್ವಾಮೀಜಿ ಅವರು ಘೋಷಿಸಿಕೊಂಡಿದ್ದಾರೆ. वंदे शिवं शंकरं डम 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 डमन्निनादवड्डमर्वयं जगार चण्डताण्डवं तरोतु नः शिव शिवं जटागडाहसं भ्रम भ्रमन्निलिम्ब निर्झरी लोलवीचिवल्लरी विराजमानमूर्धनि कृपा कटाक्ष धोरणी निरुद्ध दुर्धरापदी क्वचित् दिगम्बरे मनो विनोदमे तु वस्तुन्ये कराल भाल पट्टिका धगद् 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 ज्वलद् धनञ्जयाहुतीकृत प्रचण्ड पञ्चकायके धराधरेन्द्र नन्दिनी कुजाग्रचित्रपत्रक प्रकल्पनैक शिल्पिनः स्फुरत् निषेधिनी तमः प्रबन्धबद्धकन्धरः प्रफुल्ल नील पंकज प्रपंच कालिम प्रभावलंबि कंठ कंदली रुचि प्रबद्ध कंधरम स्मरच्छिदं पुरच्छिदं भवच्छिदं मखच्छिदं गरच्छिदं धगच्छिदं दमन्दगच्छिदं भजे अखर्व सर्व मंगला गलागदंब मंजरी रस प्रभा